ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು 2025ನೇ ಇಸವಿಯ 31ನೇ ತಾರೀಕಿನಲ್ಲಿ ನಿಂತಿದ್ದೇವೆ. ಇವತ್ತು ಇನ್ನು ಕೆಲವೇ ಗಂಟೆಗಳಲ್ಲಿ 2025 ಮುಗಿದೋಗುತ್ತೆ. 2026ನೇ ವರ್ಷ ಪ್ರಾರಂಭ ಆಗುತ್ತೆ. ಇಂತಹ ಒಂದು ಸಂಧಿಕಾಲದಲ್ಲಿ ನಾನು ನಿಮಗೆ ಈಗ ನಿಮ್ಮ ಮುಂದೆ ಬಂದು ನಾನು ಒಂದು ಭಾವಗೀತೆಯನ್ನು ಹಾಡಬೇಕು ಅಂತೇಳಿ ಬಂದಿದ್ದೇನೆ. ಎಚ್.ಎಸ್. ವೆಂಕಟೇಶ ಮೂರ್ತಿಯವರು ಬರೆದಿರುವಂತಹ ಈ ಹಾಡು. ಈ ಹಾಡನ್ನು ಹಾಡಿದವರು ರಾಘವೇಂದ್ರ ಬಿಜಾಡಿಯವರು. ಮೂಲವಾಗಿ ಅವರು ಈ ಒಂದು ಹಾಡನ್ನು ಹಾಡಿದ್ದಾರೆ. ಈ ಒಂದು ಹಾಡನ್ನು ನಾನು ನಿಮ್ಮೊಂದಿಗೆ ಹಾಡಲಿಕ್ಕೆ ಬಂದಿದ್ದೇನೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ. ಇದು ಎಷ್ಟು ಒಳ್ಳೆಯ ಒಂದು ವಿಷಯವನ್ನು ನಿಮ್ಮ ತಲೆಗೆ ಹಾಕುತ್ತೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕು. ಈ ಒಂದು ಹಾಡು ಏನು ಹೇಳುತ್ತೆ ಅಂತಂದರೆ, ಎಂತಹ ಚಿಂತೆ ಬಂದರೂ ಕೂಡ ಎಲ್ಲವನ್ನು ಮರೆತು ನಾವು ಬದುಕಬೇಕು. ಮುಂದೆ ಒಂದು ಒಳ್ಳೆಯ ಬೆಳಕು ಬಂದೇ ಬರುತ್ತೆ ಅಂತೇಳಿ ಆ ಒಂದು ಆಶಯದಲ್ಲೇ ಬದುಕಬೇಕು. ಈ ಒಂದು ವಿಷಯವನ್ನು ಇಟ್ಟುಕೊಂಡು ಬರೆದಿರುವಂತಹ ಒಂದು ಹಾಡು ಎಷ್ಟು ಚೆನ್ನಾಗಿದೆ, ಅದನ್ನು ನೀವು ಕೇಳಿ ಆನಂದಿಸಿ. ಮತ್ತು ಈ ಒಂದು ಹೊಸ ವರ್ಷದ ಒಂದು ಸಂದರ್ಭದಲ್ಲಿ ನಾನು ನಿಮ್ಮೆಲ್ರಿಗೂ ಹೇಳೋದೇನೆಂದರೆ, ಇದೇ ರೀತಿ ಸಾವಿರಾರು ಚಿಂತೆಗಳು 2024ರಲ್ಲೂ ಇದ್ವು, 25ರಲ್ಲೂ ಇದ್ವು, ನೀವು ಹುಟ್ಟಿದಾಗೂ ಇದ್ವು, ಬೆಳೆದಾಗೂ ಇದ್ವು. ಈಗ ಮುಂದೆ ಇನ್ನೂ ಯಾವುದೋ ಒಂದು ದಿನ ನಿಮ್ಮ ಜೀವನ ಕೊನೆ ಆಗುತ್ತೆ ಅಂದರೆ ಆವತ್ತಿನ ದಿನವೂ ಕೂಡ ಅನೇಕ ಚಿಂತೆಗಳು ಇರ್ತವೆ. ಅವನ್ನೆಲ್ಲ ಬಿಟ್ಟು ನಾವು ಏನು ಮಾಡಬೇಕು, ಎಲ್ಲವನ್ನು ಚಿಂತೆಗಳನ್ನು ಮರೆತು ನಾವು ಅವನ್ನೆಲ್ಲ ಗೆದ್ದು ಮುಂದೆ ಸಾಗುವಂತಹ ಒಂದು ವಾತಾವರಣವನ್ನು ನಾವೇ ನಿರ್ಮಾಣ ಮಾಡಿಕೊಂಡು ನಾವು ಮುಂದೆ ಸಾಗ್ತಾ ಇರಬೇಕು. ಸಾಗಿ ಜೀವನವನ್ನು ಯಶಸ್ವಿಯಾಗಿ ನಾವು ಸಾಗಿಸಬೇಕು. ನಿಮಗೆ ಇವತ್ತು ನಾನು ಈ ಬಣ್ಣದ ಒಂದು ಶರ್ಟನ್ನು ಹಾಕ್ಕೊಂಡು ಬಂದಿದ್ದೇನೆ. ಯಾಕೆ ಅಂತಂತಂದರೆ, ಈ ಬಣ್ಣದಲ್ಲಿರುವಂತಹ ಏನು ಹೊಳಪಿದೆ ಅಥವಾ ಚಂದ ಏನಿದೆ, ಈ ರೀತಿಯ ಚಂದ ನಿಮ್ಮ ಪೂರ್ತಿ ಜೀವನದಲ್ಲಿ, ಸ್ಪೆಷಲಿ 2026ರಲ್ಲಿ ನಿಮಗೆ ಬಣ್ಣವಾದಂತಹ ಒಂದು ಜೀವನ ನಿಮ್ಮದಾಗಲಿ, ಸಂತೋಷದಾಯಕ ಜೀವನ ನಿಮ್ಮದಾಗಲಿ ಮತ್ತು ನೆಮ್ಮದಿಯ ಜೀವನ ನಿಮ್ಮದಾಗಲಿ ಅಂತ ಹೇಳ್ತಾ ಹಾರೈಸುತ್ತಾ ನಾನು ಈ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಈಗ ಹಾಡುಗಳನ್ನು ಹಾಡುವಂತಹ ಒಂದು ಪ್ರಾರಂಭವನ್ನು ಮಾಡ್ತೇನೆ. ನೀವೆಲ್ಲರೂ ಕೇಳಿ ಸಂತೋಷಪಡಿ. ಇದೇ ರೀತಿ ಖುಷಿಯಾಗಿರಿ. ಏನೇ ಬರಲಿ, ಸಾವಿರ ಚಿಂತೆಗಳಿರಲಿ, ಅವನ್ನೆಲ್ಲ ಮರೆತು ಇರಬೇಕು ಇರುವಂತೆ ಮರೆತು ಸಾವಿರ ಚಿಂತೆ. ಆಯಿತಾ? ಇದನ್ನು ಹೇಳ್ತಾ ಈಗ ಮತ್ತೆ ಪ್ರಾರಂಭ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. 2026 ವರ್ಷದ ಶುಭಾಶಯಗಳು ನಿಮ್ಮೆಲ್ರಿಗೂ. ಇದೇ ರೀತಿ ಖುಷಿಯಿಂದ ಇರಿ, ಸಂತೋಷದಿಂದಿರಿ. ನೀವು ಖುಷಿಯಾಗಿರಿ, ಹೆಚ್ಚು ಜನರಿಗೆ ಖುಷಿಯನ್ನು ಹಂಚಿ ಅಂತ ಹೇಳ್ತಾ ಈಗ ಮತ್ತೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಪ್ರಾರಂಭ ಮಾಡ್ತೇನೆ ಹಾಡನ್ನು. ಧನ್ಯವಾದಗಳು.